ನಿನ್ನ ಯಾರೂ ಗಮನಿಸಲಿಲ್ಲ ಅಂತ ಅಂದ್ಕೋಬೇಡ. ನಿನ್ನ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತು, ಹಾಗೆ ಹೆಮ್ಮೆ ಕೂಡ ಇದೆ. ನಮ್ಮ ಮನೆಯ ಮಹಾಲಕ್ಷ್ಮಿ ನೀವು, ಶಕ್ತಿ ಸ್ವರೂಪಿಣಿ ನೀವು. ನಿಮ್ಮ ಕಷ್ಟಗಳು ಎಲ್ಲಿ ಕಣ್ಣೀರಾಗಿ ಹರಿದು ಬಿಡುತ್ತೋ ಅಂತ ಕಾಡಿಗೆಯಲ್ಲಿ ಅಣೆಕಟ್ಟನ್ನು ಕಟ್ಟಿ ಅಂದವಾಗಿ ತಿದ್ದಿಬಿಟ್ಟಿದ್ದೀರಾ. ಅವರು ಇವರು ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ಹೆಣ್ಣ ಇವಳೇನು ಸಾಧಿಸ್ತಾಳೆ, ಅಯ್ಯೋ ನಿಮಗೆ ಹೆಣ್ಮಗುನ, ಕಷ್ಟ ಬಿಡಿ, ಖರ್ಚು ಬಿಡಿ, ಇವಳನ್ನು ಏನು ಓದಿಸ್ತೀರಾ ಅನ್ನೋ ಚುಚ್ಚು ಮಾತುಗಳೇ ನಿನ್ನ ಬೆಳವಣಿಗೆಗೆ ಗುರಿ. ನಿಮ್ಮ ಮಾತುಗಳೇ ನಿಮ್ಮಂತಹ ಹೆಣ್ಣು ಮಕ್ಕಳಿಗೆ ಆಶೀರ್ವಾದ ತರ್ತಕ್ಕಂತಹದ್ದು. ಜುಮುಕಿ ಇಟ್ಟು ಅಲಂಕರಿಸಿ ಬಿಟ್ಟಿದೆಯಾ ಎಲ್ಲ ಸಂಬಂಧಗಳನ್ನು ಸೇತುವೆಯಾಗಿ, ತಾಳ್ಮೆಯ ತಾಯಿಯಾಗಿ, ಎಲ್ಲರೂ ಎಸೆದ ಚೂರಿಯನ್ನು ಹೃದಯದಲ್ಲಿ ಬಿಚ್ಚಿಟ್ಟು ಅಂದವಾದ ಆಭರಣ ತೊಟ್ಟು ಎಲ್ಲರನ್ನ ಒಟ್ಟಾಗಿ ಬೆಸೆದಿದೆಯಾ. ಹಗಲಿರುಳು ಬಿಡುವಿಲ್ಲದ ಎಲ್ಲರಿಗೋಸ್ಕರ ದುಡಿಯುವ ಕೈಗಳಿಗೆ ಬಳೆಗಳನ್ನು ಹಾಕಿ ನಿನ್ನೆಲ್ಲ ಬೇಕು ಬೇಡಗಳನ್ನು ಆ ಶಬ್ದದಲ್ಲೇ ಮರೆತಿದ್ದೀಯಾ. ಇಷ್ಟೆಲ್ಲ ಅನುಭವಿಸಿದ್ರು ಪ್ರೀತಿ ಪಾತ್ರರು ಎದುರಿಗೆ ಬಂದ ಕೂಡಲೇ ಎಲ್ಲ ಆಯಾಸ ಪ್ರಯಾಸ ಮರೆತು ಹಸುಗೂಸಿನಂತೆ ಮೂಡುವಂತಹ ಮುಗುಳ್ನಗೆ ನೋಡಿದರೆ ಎಣ್ಣೆ ನಿನಗೆ ನೀನೇ ಸರಿಸಾಟಿ. ಉಸಿರಿನ ಒಡತಿ ನೀನು, ಕಾಡುವ ಮುದ್ದಿನ ತಂಗಿ ನೀನು, ಜನುಮದ ಗೆಳತಿ ನೀನು, ಅಕ್ಕರೆಯ ಅಕ್ಕ ನೀನು, ಮನ ಮೆಚ್ಚಿದ ಮಡದಿ ನೀನು. ಜೀವನದುದ್ದಕ್ಕೂ ನಿನ್ನ ಆಘಾತಗಳೇ ಬಹಳಷ್ಟಿವೆ. ಇವೆಲ್ಲ ಪಾತ್ರ ನಿರ್ವಹಿಸುವಂತಹ ನಿನಗೆ ಬೇರೆ ಹೆಸರು ಬೇಕೇನು? ಬರೀ ಸ್ತ್ರೀ ಅಂದರೆ ಅಷ್ಟೇ ಸಾಕೆ? ಅವಳು ಯಾವ ಕಷ್ಟಗಳ ಹೋರಾಟ ನಡೆಸೋಕೆ ನಮ್ಮ ಮಧ್ಯೆ ಕೆಲಸ ಮಾಡುತ್ತಿದ್ದಾಳೆ ನಮಗೆ ಗೊತ್ತಿಲ್ಲ. ಅವಳ ಶ್ರಮಕ್ಕೆ ಒಂದಿಷ್ಟು ಗೌರವ ಕೊಡಿ, ಪ್ರೋತ್ಸಾಹ ಕೊಡಿ. ಕೆಟ್ಟದಾಗಿ ಮಾತನಾಡುವ ಮುನ್ನ 1000 ಬಾರಿ ಯೋಚಿಸಿ. ಆಡಿದ ಮಾತುಗಳು ಜೀವನವನ್ನೇ ಒಡೆಯಬಹುದು. ಆಡಿದ ಮಾತು ಒಡೆದ ಮುತ್ತು ಮತ್ತೆ ಸರಿ ಹೋಗಲ್ಲ. ಎಲ್ಲ ಹೆಣ್ಣು ಮಕ್ಕಳನ್ನು ಪ್ರತಿದಿನ ಗೌರವಿಸೋಣ. ಅವಳಿದ್ದರೆ ಸಂಭ್ರಮ ಮನೆ ಮಾಡುತ್ತೆ, ನಗು ಹರಡುತ್ತೆ. ನಮ್ಮ ಎಲ್ಲ ಹೆಣ್ಣು ಮಕ್ಕಳಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.